ಆ ಬೆಳಕೆ ಹಳ್ಳಿಯ ಮನೆ ಸುತ್ತ ಮಳೆಹನಿಗಳು ನಿಧಾನವಾಗಿ ಬೀಳುತ್ತಿದ್ದವು. ಅಜ್ಜಿ ಅಡಿಗೆ ಮನೆಯೊಳಗೆ ಮಣ್ಣಿನ ಒಲೆಯ ಮುಂದೆ ಕುಳಿತು ಚಹಾ ಮಾಡತೊಡಗಿದರು. ಕುದಿಯುವ ನೀರಿನ ಜೊತೆ ಚಹಾ ಪುಡಿ ಮತ್ತು ಶುಂಠಿಯ ಸುವಾಸನೆ ಮನೆ ತುಂಬಾ ಹರಡಿತು. ಹೊರಗೆ ಹಕ್ಕಿಗಳ ಚಿಲಿಪಿಲಿ ಧ್ವನಿ ಮಳೆಯ ಸದ್ದಿನ ಜೊತೆ ಬೆರೆತು ತುಂಬಾ ಮಧುರವಾಗಿ ಕೇಳಿಸುತ್ತಿತ್ತು. ಅಜ್ಜಿ ನಿಧಾನವಾಗಿ ಚಪಾತಿ ಬೆರೆದು ಕೈಯಲ್ಲಿ ಸುತ್ತಿಸಿ ಬಿಸಿ ತವೆಯ ಮೇಲೆ ಹಾಕಿದರು. ತವೆಯ ಮೇಲೆ ಚಪಾತಿ ಉಬ್ಬುವ ಸದ್ದು ಮತ್ತು ಮಳೆಯ ಹನಿ ಬಿದ್ದ ಧ್ವನಿ ಸೇರಿ ಒಂದು ಸುಂದರ ಹಳ್ಳಿಯ ಬೆಳಗನ್ನು ಸೃಷ್ಟಿಸಿತು. ಮನೆಯ ಒಂದು ಮೂಲೆಯಲ್ಲಿ ಹಳೆಯ ರೇಡಿಯೋ ನಿಧಾನವಾಗಿ ಹಾಡು ಹಾಡುತ್ತಿತ್ತು. ಆ ಹಳೆಯ ಹಾಡು ಕೇಳುತ್ತಾ ಅಜ್ಜಿ ಮುಖದಲ್ಲಿ ಸಣ್ಣ ನಗು ಮೂಡಿತು. ಚಹಾದ ಬಿಸಿ ಆವಿಯ ನಡುವೆ ಅವರು ಹೊರಗಿನ ಹಸಿರು ಮರಗಳನ್ನು ನೋಡುತ್ತಾ ಮಳೆಯ ಸೌಂದರ್ಯವನ್ನು ಆಸ್ವಾದಿಸುತ್ತಿದ್ದರು. ಮನೆಯ ಮೇಲ್ಛಾವಣಿಗೆ ಬೀಳುವ ಮಳೆಯ ಹನಿಗಳು, ಮರದ ಕೊಂಬೆಗಳ ಮೇಲೆ ಕುಳಿತ ಹಕ್ಕಿಗಳು, ದೂರದಲ್ಲಿ ಕೇಳುವ ಕೋಗಿಲೆಯ ಕೂಗು ಎಲ್ಲವೂ ಸೇರಿ ಆ ಕ್ಷಣವನ್ನು ಇನ್ನಷ್ಟು ಮನಮೋಹಕವಾಗಿಸಿತು. ಅಜ್ಜಿ ಬಿಸಿ ಚಪಾತಿಗೆ ತುಪ್ಪ ಹಚ್ಚಿ ಒಂದು ಕಪ್ ಬಿಸಿ ಚಹಾ ಹಿಡಿದು ಕಿಟಕಿಯ ಬಳಿ ಕುಳಿತು ಮಳೆಯನ್ನು ನೋಡುತ್ತಾ ಹಳೆಯ ನೆನಪುಗಳಲ್ಲಿ ಕಳೆದು ಹೋದರು. ಆ ಚಿಕ್ಕ ಹಳ್ಳಿಯ ಮನೆಯಲ್ಲಿ ಆ ಬೆಳಗ್ಗೆ ತುಂಬಾ ಸರಳವಾಗಿತ್ತು. ಆದರೆ ಅದೇ ಸರಳತೆಯೊಳಗೆ ಒಂದು ವಿಚಿತ್ರವಾದ ಸಂತೋಷ ಮರೆತಿತ್ತು.